ನಿಮ್ಮ ಭಾಷೆಯನ್ನ ಪ್ರೀತಿಯಿಂದ ಮಾತಾಡಿ, ಹೆಮ್ಮೆಯಿಂದ ಮಾತಾಡಿ. ನೀವು ಯಾವ ಊರಿಂದ ಬಂದಿದ್ದೀರಂತ ಹೆಮ್ಮೆಯಿಂದ ಹೇಳಿ. ನಿಮ್ಮ ಹಳ್ಳಿಯನ್ನು ಪ್ರೀತಿಸಿ, ನಿಮ್ಮ ಹುಟ್ಟಿದ ಗ್ರಾಮವನ್ನು ಪ್ರೀತಿಸಿ. ಆ ಊರಿನ ಬಗ್ಗೆ, ಆ ಜನರ ಬಗ್ಗೆ, ನಿಮ್ಮ ಸಂಸ್ಕೃತಿಯ ಬಗ್ಗೆ, ನೀವು ಆಡುವ ಭಾಷೆಯ ಬಗ್ಗೆ ಪ್ರತಿಯೊಬ್ಬರಿಗೂ ಹೆಮ್ಮೆ ಇರಲಿ, ಕೀಳರಿಮೆ ಬೇಡ. ಎಷ್ಟೋ ಸಲ ನಾವು ಇಂಗ್ಲಿಷ್ ಮಾತಾಡುವಾಗ ಅದರ ವ್ಯಾಕರಣ ತಪ್ಪಾದಾಗ ತುಂಬಾ ಬೇಜಾರು ಮಾಡ್ಕೊಳ್ತೀವಿ. ಓ, ನಾನು ಇಂಗ್ಲಿಷ್ ಸರಿ ಮಾತಾಡಿಲ್ಲ, ಇಂಗ್ಲಿಷ್ ನನ್ನ ಪ್ರೊನೌನ್ಸಿಯೇಷನ್ ಸರಿಯಾಗಿಲ್ಲ, ನನ್ನ ಉಚ್ಚಾರ ಸರಿಯಾಗಿಲ್ಲ, ನನಗೆ ಇಂಗ್ಲಿಷ್ ಸರಿಯಾಗಿ ಮಾತಾಡಕ್ಕೆ ಬರ್ತಾ ಇಲ್ಲ ಅಂತ ನಾವು ಎಷ್ಟೋ ಸಲ ಬೇಜಾರು ಮಾಡ್ಕೊಳ್ತೀವಿ. ಆದರೆ ನಿಮ್ಮ ಎದೆ ಮುಟ್ಟಿ ಪ್ರಶ್ನೆ ಮಾಡ್ಕೊಳ್ಳಿ, ನಿಮ್ಮಲ್ಲಿ ಎಷ್ಟು ಜನ ಕನ್ನಡವನ್ನ ಸ್ಪಷ್ಟವಾಗಿ ಮಾತಾಡ್ತೀರಾ? ನಿಮ್ಮಲ್ಲಿ ಎಷ್ಟು ಜನ ನಿಮ್ಮ ಮಾತೃಭಾಷೆಯನ್ನ ತಪ್ಪಿಲ್ಲದೆ ಉಚ್ಚಾರ ಮಾಡ್ತೀರಾ? ನಿಮ್ಮಲ್ಲಿ ಎಷ್ಟು ಜನ ಹ, ಆ, ಚ ಈ ತರದ ಕ್ಲಿಷ್ಟಕರವಾದ ಉಚ್ಚಾರಗಳನ್ನ ಸ್ಪಷ್ಟವಾಗಿ ಎಷ್ಟು ಜನ ಮಾಡ್ತೀರಾ? ಸ್ವಚ್ಛವಾದ ಕನ್ನಡ, ಶುದ್ಧವಾದ ಕನ್ನಡವನ್ನು ಎಷ್ಟು ಜನ ಮಾತಾಡ್ತಿದ್ದೀರಾ? ಬರೆಯುವಾಗ ತಪ್ಪಿಲ್ಲದೆ ಬರೆಯುವಂತಹ ಪ್ರತಿಭೆ ಎಷ್ಟು ಜನರಿಗಿದೆ? ಯಾಕೆ ಪ್ರತಿಯೊಬ್ಬರು ಇಂಗ್ಲಿಷ್ ಅನ್ನೋ ಒಂದು ಫಾರಿನ್ ಲ್ಯಾಂಗ್ವೇಜ್, ಒಂದು ವಿದೇಶಿ ಭಾಷೆ ಬಗ್ಗೆ ಅತಿಯಾದ ವ್ಯಾಮೋಹ ಇಟ್ಕೊಂಡು, ನೀವು ನಿಮ್ಮ ಹುಟ್ಟಿದ ಮನೆಯಿಂದ ಕಲ್ತುಕೊಂಡು ಒಂದು ಭಾಷೆ ಯಾಕೆ ಸ್ಪಷ್ಟವಾಗಿ ಮಾತಾಡ್ತಾ ಇಲ್ಲ? ದಯವಿಟ್ಟು ಇಂಗ್ಲಿಷ್ ಅನ್ನ ಸ್ಪಷ್ಟವಾಗಿ ಮಾತಾಡಬೇಕು ಅನ್ನೋ ಒಂದು ಆತಂಕದಿಂದ ಹೊರಗಡೆ ಬಂದು ಮೊದಲು ಕನ್ನಡವನ್ನು ಸ್ಪಷ್ಟವಾಗಿ ಮಾತಾಡ್ತೀನಿ, ತಪ್ಪಿಲ್ಲದೆ ಉಚ್ಚಾರ ಮಾಡ್ತೀನಿ, ತಪ್ಪಿಲ್ಲದೆ ಬರಿತೀನಿ ಅನ್ನೋ ಒಂದು ಆತ್ಮವಿಶ್ವಾಸ, ಧೈರ್ಯ ನಿಮ್ಮೆಲ್ಲರಿಗೂ ಬರಬೇಕು.